ಸೌಂದರ್ಯದ ಅರಗಿಣಿಯಂತೆ ನನ್ನ ಬಂಗಾರದ ಪಂಜರಿನಲ್ಲಿ ಬಂಧಿಸಬೇಕೆಂದ ಆಶೆಪಟ್ಟ ಬಂದ ಈ ಚೆಲುವರಾಜನ ಕೈಗೆ ಸಿಗದೆ ಆರಿವೈದ ಬಂಗಾರದ ಅರಗಿಣಿ ಮೇಲನ ಜೊತೆ ಒಡನಾಡಿದ ಪ್ರೀತಿ ಪ್ರೇಮದ ಕಾಮದ ಆಟ ಆಡಬೇಕೆಂದ ಬಂದ ಈ ಕಾಮರಾಜನ ಕಣ್ಣಿಗೆ ಮಣ್ಣೆರೆಸಿ ಕಾಣದ ಸರ ಹತ್ತಿನೊಳಗೆ ಆಟ ಆಡುತ್ತಿರುವೆಯಾ? ಮೇಲನ ನಿನ್ನ ಬಂಗಾರದ ಬಾಳನ್ನು ತುಂಬಿ ನನ್ನ ಬಾಹುಬಂಧನದಲ್ಲಿ ಬಂಧಿಸಬೇಕೆಂದ ಬಂದ ಈ ಚಕ್ರ ತೀರ್ಥನ ಕೈಗೆ ಸಿಗದೆ ಓಡಿವದೆ ಆದಷ್ಟು ಬೇಗನೆ ನನ್ನ ಕಾಮದ ಮದ ತೀರಿಸುವ ಸುರ ಸುಂದರಿ ನೀನು ಆಗಬೇಕ. ಅಂದಾಗಲೇ ಈ ನನ್ನ ಆತ್ಮಕ್ಕೆ ಶಾಂತಿ. ಬರುವೆ ಮೇಲನ ಬರುವೆ, ನಿನ್ನ ಬಾಳೆಂಬ ಪುಟದಲ್ಲಿ ರಕ್ತ ಚರಿತ್ರೆ ಬರೆಯುವ ರಾಕ್ಷಸನಾಗಿ ಬರುವೆ. ಈ ಯಾವುದ ಕುನ್ನಿ ಈ ಚಕ್ರತೀರ್ಥನ ದಾರಿಗೆ ಅಡ್ಡ ಬರೋಗಿದೆಯಲ್ಲ. ಹಲೋ ಹೂವಾರಿ ಮ್ಯಾನ್, ಈ ರಣದಿನ ಎದುರಿಗೆ ಬಂದು ನಿಂತಿರುವ ಗಂಡು ಯಾರು ನೀನ? ನಾನು ಯಾರು? ಬೆಂಕಿಯ ಬಿರುಬಿಸಿದ ರವಿಕಿರಣಗಳನ್ನು ಸೃಷ್ಟಿಸುವ ಈ ರವಿವಲ್ಲ. ನನ್ನನ್ನ ಯಾರು ಎಂದು ಕೇಳುವೆಯ? ನನ್ನ ಹೆಸರು ಕೇಳಿದರೆ ಸಾಕು ಆ ಕಾರಣದ ಆನೆಗಳು ಒಂದೇ ಸುಮ್ಮನೆ ಹಾಡಿನೊಳಗೆ ಓಡುವಾಗುವು. ಅಂಥದ್ರಲ್ಲಿ ನನ್ನನ್ನೇ ಯಾರು ಎಂದು ಕೇಳುವೆಯ ಮಗನೇ? ನಿನ್ನಂತೆ ಬರೀ ಬಡ ಬಾಯಿಗೆ ಬಂದಂತೆ ಬರಬೇಡ ಬಚ್ಚ. ಬರೀ ಬಡಾಯಿ ಕೊಚ್ಚಿಕೊಂಡು ಬರೋ ನಾಯಿಗಳಲ್ಲ, ನನ್ನ ಅರಮನೆಯ ಕಾವಲು ಕಾಯುವ ಕಾವಲುಗಾರರಂತಾಗಿದ್ದಾರೆ. ಅಂದ ಮೇಲೆ ನೀನು ಯಾವ ಲೆಕ್ಕ? ಈ ಚಕ್ರತೀರ್ಥನ ದಾರಿಗೆ ಅಡ್ಡ ಬಂದರೆ ಸಾವೆಂಬ ಚಟ್ಟ ಎರಬಡೆ ಬಚ. ನಿನ್ನಂತ ಬಡ ಬಿಕಾರಿಗೆ ಅದುವನಲ್ಲ ಈ ಸಿಂಹ. ನನ್ನ ಗಂಡಸ್ಥಾನಕ್ಕೆ ಸವಾಲಾಗುವ ಗಂಡ ಇನ್ನೆಲ್ಲ ನಾನು ಆಗುವೆ ಅನ್ನ ಸರ್ವ ಅಂತಸ್ತಿಗೆ ನನ್ನ ಇಲ್ಲವೇ ನನ್ನ ರಾಜಕೀಯ ಕುತಂತ್ರಗಳ
ತಿಳಿಯುವ ರಾಜಕಾರಣಿಯ ರಾಜಕೀಯ ರಣಮಂತ್ರಗಳನ್ನು ಹರಿಯದ ಹವ್ಯಕ್ಕೆ ಈ ರಣವಿಕ್ರಮನಿಗೆ ಸವಾಲಾಕುವೆಯಾ? ಈ ರಣವಿಕ್ರಮನ ಎದುರು ತೊಡೆ ತಟ್ಟಿ ನಿಂತರೆ ತಟ್ಟಿದ ತೊಡೆಯನ್ನು ಕತ್ತರಿಸಿ ಬಿಡುವ ಮಗನೇ ಎಚ್ಚರ. ನಿನ್ನ ಮಾತಿಗೆ ವಿರಾಮ ಮಾಡಲು ಆ ಬ್ರಹ್ಮ ಸೃಷ್ಟಿಸಿದ್ದಾನೆ ಅನ್ನಲ್ಲ. ನಿನಗೆ ಯಮಲೋಕದ ಯಮಕಿಂಕರರಿಂದ ಚಿತ್ರಹಿಂಸೆ ನೀಡಿ ನಿನ್ನ ಬಾಳಿನ ಪುಟದಲ್ಲಿ ಪರ್ಮನೆಂಟ್ ಆಗಿ ಇಲ್ಲದೆ ಮಾಡಿಬಿಡುತ್ತೇನೆ ಮಗನೇ. ಗುರಿ ಇಟ್ಟು ಬಾಣ ಬಿಡಲು ಬಂದರೆ ತಿರುಗು ಬಾಣವನ್ನು ಪ್ರಯೋಗಿಸುವ ಈ ಕುತಂತ್ರದ ಸರ್ಪಸ್ತ್ರಕನ ಈ ಜಗಲ್ಲಿ ಆ ಪ್ರಚಂಡರವನಿಗೆ 10 ತಲೆಯಲ್ಲಿ ಕುತಂತ್ರವಿದ್ದರೆ ಈ ಒಂದೇ ತಲೆಯಲ್ಲಿ 106 ಕುತಂತ್ರಗಳಿರುವೆ. ಈ ನನ್ನ ಕುತಂತ್ರಕ್ಕೆ ನೀನು ಆಗಬೇಡ, ಬಲಿದಾನದ ಬಲಿ. ಕಾರಸ್ಥಾನದ ಕಾರಣಗಳಲ್ಲಿ ಕಾಡ್ಗಿಚ್ಚಿಗೆ ಅಪ್ಪಿಸುವ ಕಾಡ್ಗಿಚ್ಚಿನ ಬೆಂಕಿಯಂತೆ ಆ ಯಮನ ಲೆಕ್ಕಾಚಾರನೆ ಬೇರೆ, ಈ ಯಮನ ಲೆಕ್ಕಾಚಾರನೆ ಬೇರೆ. ಇವನು ನನ್ನ ಕುತಂತ್ರ ಆಟದಲ್ಲಿ ನನ್ನನ್ನೇ ಮೆರೆಸೋಗಿದ್ದಾನೆ. ಇವನು ನನ್ನ ಬಳಿಯಲ್ಲಿ ಇಟ್ಟುಕೊಂಡರೆ ನನಗೆ ಸಹಕಾರ ಇರ್ತಾನೆ. ರವಿವರ್ಮ, ಈ ನಿನ್ನ ಬುದ್ಧಿಬಲಕ್ಕೆ ಈ ಚಕ್ರತೀರ್ಥನ ಹಣಬಲ ಜೊತೆ ಆದರೆ ಈ ಕರ್ನಾಟಕ ಎಂಬ ಕರ್ನಾಡಿಗೆ ನಾವಿಬ್ಬರು ಮಹಾರಾಜರಾಗಬಹುದಲ್ಲೇ? ಕುತಂತ್ರದ ನಾಯಿ ಏನಾದರೂ ಎಡವಟ್ಟಾದರೆ ನಿನ್ನ ರುಂಡ ಸೇರಿಸುವುದು ಆ ಯಮನ ಪಾದ. ಹೇ ವರ್ಮ, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲದಿದ್ದರೆ ಈಗಲೇ ನನ್ನ ಸರ್ವಾಸ್ತಿಯನ್ನು ನಿನ್ನ ಹೆಸರಿಗೆ ಬರೆದು ಬಿಡಲೇ? ಆಯ್ತು ತೀರ್ಥ, ನಿನ್ನಿಷ್ಟದಂತೆ ಆಗಲಿ. ಇದೇ ಸಂದರ್ಭದಲ್ಲಿ ಒಂದು ಗುಂಡಿನ ಪಾರ್ಟಿ ಮಾಡೋಣ. ನಯನ, ಬಂಗಾರದ ದೀಪದ ಜ್ಯೋತಿಯಂತೆ ಮಿನುಗುತ್ತಿರುವ ನನ್ನ ಕಣ್ಣಿನ ನೋಟವೇ ಮುಂಜಾನೆಯ ಮಂಜು ಕರಗಿದಂತೆ. ನೀನು ಸುಂದರ ನಡಿಗೆಯನ್ನು ಕಂಡು ಸಮುದ್ರ ಹಂಸಗಳು ನಾಚಿ ನೀರಾಡದಂತೆ. ಈ ನಿನ್ನ ತುಸು ನಗುವನ್ನು ಕಂಡು ದುಂಡು ಮಲ್ಲಿಗೆಯ ಮೊಗ್ಗು ಅರಳಿ ಹೂವಾದಂತೆ. ಈ ನಿನ್ನ ಸೊಬಗನ್ನು ವರ್ಣಿಸಲು ಈ ಕನ್ನಡವ ಪದಪುಂಜವು ಸಾಲದು ಪ್ರಿಯತಮೆ. ಪ್ರಿಯಕರ, ಅಂದ್ರೆ ನಾನು ಅಷ್ಟೊಂದು ಸುಂದರವಾಗಿದ್ದೀನಿ, ನೀನು ಸುಳ್ಳು ಹೇಳ್ತಾ ಇದೀಯ. ನಯನ, ನಿನ್ನ ಮೌನವೇ ಒಂದು ಅಪರೂಪದ ಆಭರಣ. ನಿನ್ನ ಮೂಗುಳಿನವೇ ಆ ಬಾಣಚಂದಿರವೆಂಬ ಆಶೀರ್ವಾದ ಕಿರಣ. ನಿನ್ನ ಸುಂದರ ನೀಲಿ ನಯನ ನೋಟವೇ ಒಂದು ಗುಲಾಬಿ ಹೂವಿನ ಬಾಣ. ನೀನು ಹೆಜ್ಜೆ ಇಟ್ಟ ಜ್ವಾಲದ ಸಸ್ಯಕ್ಕೆ ಅಡಿದಾವರಿಯಲ್ಲಿ ಅರುಳೋದು ಹೆಜ್ಜೆ ಎಂಬ ನಾದವೆಂಬ ಚರಣ. ಈ ಪ್ರಿಯತಮನ ಪ್ರೀತಿಗೆ ಈ ಪ್ರಿಯತಮವೇ ಭೂಷಣ. ಈ ಪ್ರಕೃತಿಯ ಮಡಿಲಲ್ಲಿ ನನ್ನನ್ನ ಇಷ್ಟೊಂದು ಚೆನ್ನಾಗಿ ವರ್ಣನೆ ಮಾಡಿದ್ದೇನೆ. ನಿಜಕ್ಕೂ ನಿನ್ನಂತಹ ಪ್ರೇಮಿಯನ್ನ ಪಡೆದಿರುವ ನಾನೇ ಧನ್ಯಳು. ಪ್ರಿಯ ಸಖಿ, ನಿನ್ನನ್ನು ಸುವಾಸನೆಯ ಬೀರುವ ದುಂಡು ಮಲ್ಲಿಗೆಗೆ ಹೋಲಿಸಲೇ ಗಿಡದಲ್ಲಿ ಬಾಡಿ ಉದುರಿ ಹೋಗುವೆ. ವಸಂತ ಮಾಸದ ಕೋಗಿಲೆ ಚಿಗುರಿಗೆ ಹೋಲಿಸಲೇ ಅದರ ಉದುರಿ ಹೋಗುವೆ. ಬೇಲೂರಿನ ಶಿರಬಾಲಕಿಗೆ ಹೋಲಿಸಲೇ ಮೌನವಾಗಿ ಕಲ್ಲಾಗಿ ಕುಳಿತಿರುವೆ. ಆ ಬಾಣ ಬೆಳಗುವ ಚಂದ್ರಮುಖಿಗೆ ಹೋಲಿಸಲೇ ಆ ಬಾಣ ಸೇರುವೆ ಮನ ಸೇರಿದೆ. ಈ ಪ್ರಕೃತಿಯಲ್ಲಿ ಯಾವುದಕ್ಕೂ ಬೇಡ.
ನನ್ನ ಹೃದಯ ಎಂಬ ಗೂಡಿಗೆ ಹೋಲಿಸಲೇ. ಏಕೆಂದರೆ ನನ್ನ ಕನಸುಗಳು ಮನಸ್ಸುಗಳು ಎಲ್ಲಿ ತನಕ ಇರ್ತವ ಅಲ್ಲಿ ತನಕ ನನ್ನ ಹೃದಯದ ಗೂಡಲ್ಲಿ ಚಿರಕಾಲ ನೆಲೆಸಿರಲಿ ಪ್ರಿಯತಮೆ. ನೋಡಿ, ಇಂಥ ಹೋಲಿಕೆಯ ಮಾತಿನಿಂದ ನೀವು ನನ್ನನ್ನು ವರ್ಣಿಸಿದ್ರಲ್ಲ, ಅದೇ ನನಗೆ ಧನ್ಯ. ಈ ಹೃದಯದ ಗೂಡಿನಲ್ಲಿ ನಾನು ನಿಮಗೆ ಜಾಗ ಕೊಟ್ಟಿದ್ದೀನಿ. ಅದೇನು ಕೇಳಬೇಕು ಅಂದ್ಕೊಂಡಿದ್ಯೋ ಕೇಳು ಪ್ರೀತಮ್. ನಯನ, ಹೂವಿನ ಜೀವನ ಗಿಡದಲ್ಲಿ, ಚಂದ್ರನ ಜೀವನ ಬಾನಿನಲ್ಲಿ, ನಮ್ಮಿಬ್ಬರ ಜೀವನ ಸದಾ ನಿನ್ನ ಜೊತೆ ಇರಬೇಕೆಂಬುದೇ ನನ್ನ ಆಸೆ ಪ್ರಿಯತಮೆ. ನೋಡಿ ಪ್ರೀತಮ್, ಎಂತಹ ಮಾತುಗಳನ್ನ ನೀವು ಮಾತಾಡ್ತಾ ಇದ್ದೀರಾ. ಅದು ಅಲ್ಲದೆ ಈ ಸುಂದರವಾದ ಜಾಗದಲ್ಲಿ ನೀವು ನನ್ನನ್ನು ಇಷ್ಟೊಂದು ವರ್ಣನೆ ಮಾಡಿದ್ದೀರಾ ಪ್ರೀತಮ್. ನಿಜ ಹೇಳಬೇಕು ಅಂದ್ರೆ ನಿಮ್ಮ ಜೀವನದಲ್ಲಿ, ನಿಮ್ಮ ಜೀವನದ ಸಂಗೀತಕ್ಕೆ ನಾನು ಮುಸ್ಸಂಜೆಯ ಪದವಾಗಿ, ಚರಣದ ಪಲ್ಲವಿಯಾಗಿ ಪಾದ ಇಟ್ಟು ಬಂದಿದ್ದೇನೆ ಪ್ರೀತಮ್. ಈ ಇಡೀ ಸಂಜೆಯ ಹೊತ್ತಿನಲ್ಲಿ ನಾನು ನಿಮಗೆ ತುಂಬಿದ ಸಿಹಿ ಮುತ್ತನ್ನು ಕೊಡುವೆ. ಬಾ ನನ್ನ ಪ್ರಿಯಕರ. ನಯನ, ಪ್ರೀತಿಸಿದ ಪ್ರೇಯಸಿ ತನಗಾಗಿ ಮುತ್ತು ನೀಡಲು ಬಂದರೆ ಒಳ್ಳೆ ಅನ್ನಲಾರ ಈ ಪ್ರಿಯಕರ. ಒಂದು ಸಿಹಿ ಮುತ್ತು ಬರುಗು ಬಾ ಪ್ರಿಯೆ.
ದೀಪ, ನೀನು ಬಡ ಪ್ರೇಮಿಯನ್ನು ಕೈಬಿಡಲ್ಲ ತಾನೆ? ಅಯ್ಯೋ ಹುಚ್ಚಪ್ಪ, ಎಂಥ ಮಾತುಗಳನ್ನ ನೀವು ಮಾತಾಡ್ತಾ ಇದ್ದೀರಾ? ನೋಡಿ, ನಾನು ಮುಡಿದಿರುವ ಪುಷ್ಪಕ್ಕಿಂತಲೂ, ನಾನು ಆರಾಧಿಸುವ ದೇವರಿಗಿಂತಲೂ ನಿಮ್ಮ ಪ್ರೀತಿಯೇ ನನಗೆ ಸಿರಿತನ. ಅಪನಂಬಿಕೆ ಪ್ರಶ್ನೆ ಅಲ್ಲ ನಯನ. ನಾನು ಬಡ ಪ್ರೇಮಿ, ಕಟ್ಟಲಾರೆ ತಾಜ್ ಮಹಲ್. ಏಕೆಂದರೆ ಶಾಜಹಾನ್ ಆಗಿಲ್ಲ, ಅರಮನೆಯೂ ನನಗಿಲ್ಲ, ಅರಸನಂತೂ ಅಲ್ಲವೇ ಅಲ್ಲ. ಬರೇ ಬಡತನದ ಬೇಗೆಯಲ್ಲಿ ನೊಂದು ಬಂದಿರುವನು. ಪ್ರೀತಿಯೇ ಸಿರಿತನವೆಂದು ತಿಳಿದು ಬರುವುದಾದರೆ ಬಾಪ್ರೇಮನೆ. ಎಂಥ ಮಾತುಗಳನ್ನ ಮಾತಾಡ್ತಾ ಇದೆಯಾ ಪ್ರೀತಮ್? ನೋಡು, ಈ ನಿನ್ನ ಸವಿ ತುಂಬಿರುವ ಮಾತುಗಳೇ ನನಗೆ ಜೀವನಕ್ಕೆ ಸ್ಫೂರ್ತಿಯಾಗಿದೆ. ಅಷ್ಟೇ ಅಲ್ಲ, ನಿನ್ನ ಗುಡಿಸಲೇ ನನಗೆ ಅರಮನೆ, ನಿನ್ನ ಪ್ರೀತಿ ತುಂಬಿರುವ ಮಾತುಗಳೇ ನನಗೆ ಸಿರಿತನೆ. ಪ್ರಿಯಕರ, ಈ ಜೀವನ ಇರುವ ತನಕ ನಾನು ನಿನ್ನ ಜೊತೆಗೂಡಿಯೇ ಇರುತ್ತೇನೆ. ನಯನ, ನಿನ್ನ ಪ್ರೀತಿ ನನ್ನ ಪುಟ್ಟ ಜಾಗ ಸದಾ ಇರುತ್ತದೆ ಅಲ್ಲವೇ ನಯನ? ನನ್ನ ಹೃದಯದ ಗೂಡಿನಲ್ಲಿ ಸದಾ ನಿಮಗೆ ಜಾಗ ಇರುತ್ತದೆ. ಬಾ ಪ್ರಿಯಕರ, ಹತ್ತಿರ ಬಂದು ನನ್ನ ಹೃದಯದ ಬಡಿತವನ್ನ ನೀನೇ ಕೇಳು. ನಯನ, ನಯನ, ನಾನು ನಿನಗಾಗಿ ಸಿಹಿ ಮುತ್ತನ್ನು ತರುವೆ. ಇಲ್ಲಿ ಇರು, ನಾವು ಬೇಗನೆ ಬರುವೆ.
ನನಗಾಗಬೇಕು ಈ ಬಣ್ಣದ ಚಿಟ್ಟೆ. ಓಹೋ, ನೀನ ನಯವಂಚಕ. ಯಾಕೆ ಅಂದು ನಿನಗೆ ಕೊಟ್ಟಿದ್ದು ಸಾಕಾಗಿಲ್ಲವೇನೋ? ಮತ್ತೇಕೆ ಬಂದೆ ಇಲ್ಲಿಗೆ? ನಿನ್ನ ಸೌಂದರ್ಯ ಇದನ್ನು ಹುಚ್ಚರನ್ನಾಗಿ ಮಾಡಿದೆ. ಯೌವನಕ್ಕೆ ಕಿಚ್ಚಪ್ಪಿಸಲು ಬಂದಿರುವೆ ಕಾಮದಾಸೆ. ಏಯ್ ನೋಡು, ಈ ಕಾಮ ಸ್ವರೂಪಿ ನಯನಾಳನ್ನ ಕೆಣಕಿ ನೀನಾಗಬೇಡವೋ ನರಸತ್ತ ನಾಮರ್ಧ. ಲೇ, ನನ್ನ ಮಂಚದ ಮೇಲೆ ನೀನಾಗಿ ನೀನು ಬಂದು ಮಲಗಿದರ ನಾನು ನಾಮರ್ಥನ ನರಸತ್ತ ಅಂತ ತಿಳಿಯುತ್ತದೆ ಬಂದವೇನ? ಮುಚ್ಚ ಬಾಯ್ನ. ಕಾಮದ ಮದವೇರಿ ಮಗ್ಗಾನೆಯಂತೆ ನನ್ನನ್ನ ಮುಟ್ಟಲು ಬಂದದ್ದೇ ನಿಜವಾದ್ರೆ ಅಂದೇ ನಿನ್ನ ಅಂತ್ಯಕನ ಕಾಮುಕ. ಅಂತ್ಯ. ಲೇ, ಹಣವಿದ್ದಾಗ ಹಬ್ಬ ಮಾಡಬೇಕು, ಯೌವನವಿದ್ದಾಗ ಕಾಮ ಯುದ್ಧ ಮಾಡಬೇಕು. ಸುಮ್ಮನೆ ಹಠ ಮಾಡದೆ ಒಲೆದು ಒಂದಾದರೆ ಸರಿ, ಇಲ್ಲವಾದರೆ ನನ್ನ ಬಲಾತ್ಕಾರವನ್ನು ಪ್ರಯೋಗಿಸಿಬಿಡಬೇಕಾಗುತ್ತದೆ. ಏ ಪಾಪಿ, ನಿನ್ನಂಥ ಕಾಮುಕನಿಗೆ ಎಂದಿಗೂ ನನ್ನ ಪವಿತ್ರವಾದ ಶೀಲವನ್ನ ಬಲಿ ಕೊಡಲಾರೆ ಕಣೋ. ಅದನ್ನ ಬಿಟ್ಟು ನನ್ನ ಶೀಲಕ್ಕೆ ಕೈ ಹಾಕಲು ಬರ್ತಿದ್ಯಲ್ಲ, ನೀನೊಬ್ಬ ಗಂಡಸ್ಥಾನವಿಲ್ಲದ ಗಂಡ. ಈ ರವಿವರ್ಮನ ಗಂಡಸ್ಥನಿಗೆ ಸವಾಲು ಹಾಕುವ ಹಿಂದೇರಿಗೆ ಕಾಲ್ದೆ ಈ ರವಿವರ್ಮನ ಮಹಾರಾಜ.